ಹಲೋ ಗಾಯ್ಸ್, ವೆಲ್ಕಮ್ ಟು ಯೂಟ್ಯೂಬ್ ಚಾನಲ್. ನಾವಿವತ್ತು ನಮ್ಮ ನಾಯಿ ಕಲ್ತೋಗಿತ್ತು, ಅದನ್ನು ಹುಡುಕ್ಲಿಕ್ಕೆ ಬರ್ತಿದ್ದೇವೆ. ನಾವು ತಮಿಳ್ನಾಡಲ್ಲಿದ್ದೆ, ಮೊನ್ನೆ 29ಕ್ಕೆ ಊರಿಗೆ ಬಂದಿದ್ದೆ. ಸೊ ಹಾಗೆ ನಾಯಿ ಕಲ್ತದ್ದು ಹೋದಂಥ ವಿಷಯ ಗೊತ್ತಾಯಿತು, ಅದಕ್ಕೆ ಹುಡುಕು ಅಂತೇಳಿ ಈಚೆ ಬಂದಿದ್ದೇನೆ. ಈಚೆ ಸೈಡು ಸೌಂಡ್ ಕೇಳ್ತಾ ಇತ್ತು, ಬಟ್ ಎಲ್ಲಿಯೂ ಕಾಣ್ತಿಲ್ಲ. ಪ್ರಯತ್ನ ನೋಡುವ, ಇಲ್ಲಿವರೆಗೆ ಆಗ್ತದೆ ಅಲ್ಲಿವರೆಗೆ ನೋಡುವ. ಸಿಕ್ಕಿದರೆ ಸಿಕ್ತು, ಇಲ್ಲಾದರೆ ಹೋಯ್ತು. ಸೊ ಹಾಗೆ ನಮ್ಮ ಜೊತೆ ನನ್ನ ಅಣ್ಣ ಮತ್ತು ಇನ್ನೊಬ್ಬ ಇದ್ದಾನೆ ತಮ್ಮ, ಅವನ ಜೊತೆ ಸಹ ಬಂದಿದ್ದಾವೆ. ನೋಡಿ ಇಲ್ಲಿದ್ದಾರೆ ನೋಡಿ, ಹಾಗೇನೆ ಇದೆ ನೋಡಿ, ಅಲ್ಲಿ ಕಾಣಿಸ್ತಿದ್ಯಾ ಟೋಬಿ ಮತ್ತು ಬಬ್ಲಿ. ಸೇಮ್ ಒಂದು ಇದೇ ಥರದುಂಟು, ಇದು ಮನೆಯಲ್ಲಿದೆ. ಆದರೆ ಇಂಥದ್ದೊಂದು ಮಿಸ್ಸಿಂಗ್ ಆಗಿದೆ. ಇಂಥದ್ದು ಉಂಟ ಇಲ್ಲೋ ಗೊತ್ತಿಲ್ಲ ನೋಡಿ. ಬಟ್ ಕೇಳೋಣ, ಬಬ್ಲಿಯೋ ಅಂತ ಅನಿಸ್ತಾ ಉಂಟು ಪಕ್ಕದಲ್ಲಿರುವ ನಾಯಿ. ಬಟ್ ಚೆಕ್ ಇಟ್ ನಾವು, ಇಬ್ಬರಿದ್ದಾರೆ. ಬಬ್ಲಿ ಬಬ್ಲಿ ಅಂತ ಬಬ್ಲಿ ಸಿಕ್ಕಿದ್ರೆ ಒಳ್ಳೇದಿತ್ತು. ಗಾಯ್ಸ್, ಈ ಪ್ಲೇಸ್ ಹೇಗಿತ್ತಂದರೆ ಫುಲ್ ಕಾಡಾಗಿತ್ತು. ಸೈಕ್ ನೀರು ವಾಟರ್ ಫ್ಲೋ ಆಗ್ತಿತ್ತು. ಈಗ ಎಲ್ಲ ಡಿಫಾರೆಸ್ಟ್ ಮಾಡಿದ್ದಾರೆ, ಎಲ್ಲ ಕಡ್ದಾಕಿದ್ದಾರೆ, ರೋಡ್ ಆಗಲ್ಲ ಆಗ್ತಿದೆ ಅಂತ. ಸೈಕ್ ಇತ್ತು ಮಾತ್ರ ಪ್ಲೇಸ್ ಇದು. ಈಗ ನೋಡ್ಲಿಕ್ಕೇನು ಆಗ್ತಿಲ್ಲ, ಹಾಗೆ ಆಗಿದೆ. ಫುಲ್ ಸ್ಯಾಡ್ ಥಿಂಗ್. ಈಗ ಹೋಗುವ ಇಲ್ಲಿ ಅವರ ಮನೆಗೆ, ನಾಯಿ ಇದೆ ಅಂತೆ. ಸೊ ಲೆಟ್ ವಿ ಸಿ ಅವರ್ ಡಾಗ್ ಇಸ್ ರೈಟ್ ದೇರ್ ಆರ್ ನಾಟ್. ಈ ಪ್ಲೇಸ್ ನೋಡಲಿಕ್ಕೆ ತುಂಬ ಬೇಜಾರಾಗ್ತಿದೆ. ಮೊದಲು ನೋಡೋದು ಭಾರಿ ಚಂದ ಇತ್ತು, ಬಟ್ ಈಗ ಎಲ್ಲ ಬೋರ್ ಆಗಿದೆ. ಓಕೆ, ಬಂದೆವು ನಾಯಿಗಳ ಸಂಘ. ಗಾಯ್ಸ್, ಸೇಮ್ ನಮ್ಮ ಮನೆಯಲ್ಲಿರುವಂಥದ್ದೇ ಇದೆ ಇಲ್ಲಿ. ಅಟ್ಲೀಸ್ಟ್ ಸೇಫ್ಟಿಗೆ ಅಂತ ಅದೊಂದು ಇರ್ತವಲ್ಲ. ಸರಿ, ನೋಡಿ ಗಾಯ್ಸ್, ಮೇನ್ ರೋಡಿಗೆ ಬರ್ತಿದ್ದೇವೆ. ಇಲ್ಲಿಂದ ಆಚೆ ಹೋದರೆ ನಮ್ಮ ಮನೆ ಸಿಗುತ್ತೆ. ಹೇಳು, ಇದು ನೋಡಿ ಗಾಯ್ಸ್, ಇದು ಭೂತದ ಮನೆ ಅಂತ ಹೆಸರಾಗಿತ್ತು. ಎಲ್ಲರೂ ಹೇಳ್ತಿದ್ರು ಭೂತ ಉಂಟು ಅಂತ, ಆದರೆ ಗೊತ್ತಿಲ್ಲ ಈ ಮನೆಯಲ್ಲಿ ಭೂತ ಉಂಟಾ ಇಲ್ವೋ ಅಂತ. ಇಲ್ಲಿ ಮೇಲಿಂದ ಹೋಗಿ ತೋರಿಸ್ತಾರೆ ಭೂತದ ಮನೆ. ಇಲ್ಲಿ ನೋಡಿ ಭೂತದ ಮನೆ, ದಿ ಗೋಸ್ಟ್ ಹೌಸ್ ಹೇಗಿದೆಯಾ ಅಂತ ನೋಡಿ. ಚೆಕ್ ದಿಸ್ ಔಟ್, ಹೌ ಇಸ್ ಇಟ್ ಲುಕಿಂಗ್. ಭೂತದ ಮನೆ ಕರೀತಾರೆ, ಯಾಕೆ ಕರೀತಾರೆ? ನೀವು ಅಲ್ಲಿ ಮುಂದೆ ರೋಡಲ್ಲಿ ಓಕೆ, ಎಲ್ಲರೂ ನಮ್ಮನೆ ನೋಡ್ತಿದ್ದಾರೆ. ನೋಡಿ ಇವನ್ಸ ವ್ಲಾಗ್ ಮಾಡ್ತಾನೆ ಇದ್ದಾನೆ ನೋಡಿ ಗಾಯ್ಸ್. ನೋಡಿ ಅಲ್ಲೇ ಒಂದು ಐಫೋನ್, ಇಲ್ಲಿ ಒಂದು ಐಫೋನ್, ಎಲ್ಲ ನಾವು ಬ್ಲಾಗರ್ ಆಗ್ತಾ ಇದ್ದೇವೆ. ಹೋದಾಗಿ ದಿವಸ ಹೋದಾಗಿ ನನ್ನ ಯೂಟ್ಯೂಬ್ ಚಾನಲ್ ಉಂಟು. ನನ್ನ ಇದು ಹೇಗಿತ್ತು ಮಾರೆ, ಅದು ಫುಲ್ ಅಲ್ಲ ಗ್ರೀನರಿ ಆಗಿ ಎಲ್ಲ ಚೇಂಜ್ ಆಗಿದೆ ಮಾರೆ, ನೀರು ಸಹ ಗಲೀಜಾಗಿದೆ.
ಹೇಗೋ ಈಗ ಇಬ್ಬರು ತಮ್ಮಂದಿರು ಬರಲಿಕ್ಕಿದ್ದಾರೆ, ಕಿನುಗೋಲಿಂದ ಬಂದಿದ್ದಾರೆ, ಬೆಳ್ತಂಗಡಿಯಲ್ಲಿ ನಿಂತಿದ್ದಾರಂತೆ. ಸೊ ಅವರನ್ನು ಪಿಕ್ ಮಾಡಿ ಮನೆಗೆ ಕರ್ಕೊಂಡು ಬರಲಿಕ್ಕೆ ಅಣ್ಣ ಹೋಗ್ತಿದ್ದೀನಿ. ಸೊ ಬಂದದಕ್ಕೆ ಏನು ನಾಯಿ ಕಾಣಲಿಲ್ಲ. ಸೊ ನಾಳೆ ನೋಡುವ, ಪುನಃ ಬರುವ, ನಾಳೆ ಚೆಕ್ ಮಾಡುವ. ನಾಳೆ ಆದರೆ ಬರೋದು. ಬೆಳಿಗೊಮ್ಮೆ ಬಂದು ನೋಡ್ತೇನೆ ಅಂತ ಟ್ರೈ ಇದ್ದೇನೆ. ನಾಳೆ ಬೆಳಿಗ್ಗೆ ಅಜ್ಜಿ ಮನೆಗೆ ಹೋಗ್ಲಿಕ್ಕಿದ್ದೇನೆ. ಸೊ ಹಾಗೆ ಇವತ್ತು ಬಂದದ್ದು ಸಿಗ್ತದಿಲ್ವ ಅಂತ, ಸಿಗಲಿಲ್ಲ. ಹಾಗೆ ಮನೆಗೆ ಹೋಗ್ತಿದ್ದಾನೆ ರಿಟರ್ನ್. ಹಾಯ್ ಗಾಯ್ಸ್, ನೋಡಿ ನಿಮಗೆ ನಾನು ನಮ್ಮ ಏರಿಯಾ ಮಕ್ಕಳು ಆಟ ಆಡ್ತಿದ್ದಾರೆ, ಅದನ್ನು ತೋರಿಸ್ತೇನೆ ನೋಡಿ. ಮಕ್ಕಳು ಆಟ ಆಡ್ತಿದ್ದಾರೆ. ನೋಡಿದ್ರಲ್ಲ ಗಾಯ್ಸ್, ಮತ್ತೆ ವ್ಲಾಗಲ್ಲಿ ಹಾಕ್ತೇವೆ ನೋಡಿ, ವ್ಲಾಗಲ್ಲಿ ಯೂಟ್ಯೂಬಲ್ಲಿ ಹಾಕ್ತೇವೆ ನೋಡಿ. ಮನೆ ನಮ್ಮ ಏರಿಯಾದ ರಿಚೆಸ್ಟ್ ಹೌಸ್, ಅಲ್ಲಿದೆ. ಇದು ಫಸ್ಟಿಗೆ ಕಟ್ಟಿದ್ದು ಈ ಮನೆಯನ್ನು. ಇನ್ನೊಂದು ಕೋಟಿಗಟ್ಟಲೆ ಮನೆ ಆಚೆಗೆ, ಅದು ತೋರಿಸ್ಲಿಕ್ಕಾಗಲಿಲ್ಲ. ನಮ್ಮ ಏರಿಯಾ ನೋಡಿ ಗಾಯ್ಸ್ ಎಷ್ಟು ಚಂದ ಉಂಟು ಅಂತ. ಗಾಯ್ಸ್ ಈಗ ಶ್ರೇಯಸ್ ಅವರ ಮನೆ ತೋರಿಸೋದು ಇಲ್ಲೇ ಇದೆ. ನಮ್ಮದು ಚಿಕ್ಕ ಮನೆ, ದೊಡ್ಡ ಮನೆ ಅಲ್ಲ, ನಾವು ಪಾಪದವರೆಲ್ಲದವರು ಹಾಗೆ ಅಂತ. ನೋಡಿ ಗಾಯ್ಸ್, ಇದು ನಮ್ಮ ಮನೆ. ಶ್ರೇಯಸ್ ಅವರ ಮನೆ ಬಂದಿದೆ. ದಿಸ್ ಈಸ್ ಬ್ಯೂಟಿ ಆಫ್ ಶ್ರೇಯಸ್ ಹೌಸ್. ಇದು ನಮ್ಮ ಮನೆ. ನಮ್ಮ ಮನೆ ತುಂಬಾ ದೊಡ್ಡ ಮನೆ ಅಲ್ಲ ನೋಡಿ, ಇಲ್ಲಿ ತೋರಿಸ್ತೇನೆ ನಮ್ಮದು ಮನೆ ಇದು. ಮಿಂಚರ್ ಅಲ್ಲಿ ಮತ್ತೆ ಈಗ ಈಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಅದು ಕ್ಲೋಸ್ ಮಾಡಿದಾರಲ್ಲ, ಅಲ್ಲಿ ಒಂದು ರೋಡ್ ಇತ್ತು, ಅದನ್ನು ಸಹ ಕ್ಲೋಸ್ ಮಾಡಿದ್ದಾರೆ. ನನ್ನ ಹೈಸ್ಕೂಲ್ ನೋಡಿ ಗಾಯ್ಸ್, ನಮ್ಮ ಮನೆ ಬದಿಯಲ್ಲೇ ಹೈಸ್ಕೂಲ್. ನಮ್ಮ ಒಂದು ಹೈಸ್ಕೂಲ್ ನಾವಿಲ್ಲೇ ಫಸ್ಟ್ ನಾವಿಲ್ಲೇ ಕಲ್ತದ್ದು. 10th ಎಲ್ಲ ಇಲ್ಲೇ ಮಾಡಿದ್ದು. PUC ಎಕ್ಸಲ್ಗೆ ಹೋಗಿದೆ. ಇಂಜಿನಿಯರಿಂಗ್ ತಮಿಳ್ನಾಡಲ್ಲಿ. ತಮಿಳ್ನಾಡಿಗೆ ಹೋದ್ಮೇಲೆ ಒಂದು ಬ್ಲಾಗ್ ಮಾಡ್ತೇನೆ, ಚೆನ್ನಾಗಿದ್ರೆ ಬಟ್ ಆ ಪ್ಲೇಸ್ ಒಂಥರ ಡರ್ಟಿ ಆಗಿದೆ. ಅಲ್ಲಲ್ಲೇ ಪಕ್ಕದಲ್ಲಿ ಡ್ರೈನೇಜ್ ನೋಡ್ಲಿಕ್ಕೆ ಒಂಥರ ಅಸಹ್ಯ ಆಗ್ತದೆ. ಮಚ್ಚಿತ್ತು ಗಾಯ್ಸ್, ಹೋಗ್ಲಿಕ್ಕೇನೆ ಸುಸ್ತಾಗ್ತದೆ. ಇಲ್ಲಿ ಹೋಗೋಣ ಹೋಗ್ಬೋದು ಗೈಸ್. ಈಗ ಅಲ್ಲೊಂದು ನಾಯಿ ತೋರಿಸಿದ್ನಲ್ಲ ಬ್ರೌನ್ ಕಲರ್, ಅಂಥದ್ದೇ ಸೇಮ್ ನಾಯಿ ನಮ್ಮ ಮನೆಯಲ್ಲಿದೆ, ತೋರಿಸ್ತೇನೆ ನೋಡಿ, ಕೇಳ್ತಿರ್ಬೋದು ವಾಯ್ಸ್. ನೋಡಿ ಫಂಕ್ಷನ್ ಏನಾಗುತ್ತೆ, ಇದು ಪ್ರಸನ್ನದ್ದು ಮೇನ್ ಬಿಲ್ಡಿಂಗ್, ಅದು ಹಾಸ್ಪಿಟಲ್. ಅಲ್ಲಿ PU, ಅದ್ರ ಆ ಕಡೆದು ಗರ್ಲ್ಸ್ ಹಾಸ್ಟೆಲ್. ತುಂಬಾ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಇರುವ ಒಂದು ಕಾಲೇಜ್ ನಮ್ಮದು. ಗೈಸ್ ಬೇಗ ಬೇಗ ಬನ್ನಿ, ನಮ್ಮ ಮನೆ ಇವರ ಮನೆ ಬಂತು. ಇನ್ನು ನಿನ್ನೆ ಫುಲ್ಲು ಇವರೆಲ್ಲ ಸೇರಿ ಕ್ಲೀನ್ ಮಾಡಿದ್ದನ್ನು ಇಲ್ಲದಿದ್ದ ನೋಡ್ಲಿಕ್ಕೆ ಆಗ್ತದೆ. ನಾನು ಈಗ ನೋಡಿ ಗೈಸ್, ನಮ್ಮ ಮನೆಯಲ್ಲಿ 3 ನಾಯಿ ಇದ್ದ, 1 ನಾಯಿ ಮಿಸ್ ಆಗಿದೆ, 2 ನಾಯಿ ಉಳಿದಿದೆ, ಒಂದು ಸ್ಟ್ರೀಟ್ ಡಾಗ್, ಒಂದು ಡ್ಯಾಶ್ ಡಾಗ್. ಈಗ ಅದು ಹೋಗ್ತಾನೆ ಅಂತೆ ನನ್ನ ಕಸಿನ್ಸ್ ಅನ್ನು ಕರ್ಕೊಂಡು. ಕಾರಲ್ಲಿ ಹೋಗ್ಬೋದಿತ್ತು ಎಲ್ಲರೊಟ್ಟಿಗೆ. ನೋಡಿದ್ದು ನನ್ನ ಕಸಿನ್ ಮನೆ ನೋಡಿ, ಟೋಬಿ, ನಮ್ಮ ಟಾಬಿ ನೋಡಿ, ಟೋಬಿ ಅಲ್ಲಿ ನೋಡು ಬಂದ್ರ ಅವರಿದ್ರು. ಎಲ್ಲೋ ಬಂದ್ರು ನೋಡಿ, ಎಲ್ಲರೂ ನೋಡಿ ಇಲ್ಲಿದ್ದಾರೆ ನೋಡಿ ಗಾಯ್ಸ್. ನಮ್ಮ ಕಸಿನ್ಸ್ ಅವರು ಬಂದಿದ್ದಾರೆ ಇಬ್ಬರು. ಈಗ ಅದಕ್ಕೆ ಈಗ ಬ್ಲಾಗ್ ಇಲ್ಲಿಗೆ ಮುಗಿಸುವ ಅಂತ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಲೈಕ್, ಶೇರ್, ಕಮೆಂಟ್ ಎಲ್ಲರೂ ಮಾಡ್ತಾ ಇವತ್ತಿದ್ದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಬಾಯ್.